ಇವನ್ ನೋಡಿದ್ರೆ ಹೋಗು ಅಂತಾನೆ, ನಿನ್ ನೋಡಿದ್ರೆ ಕೂತ್ಕೊ ಅಂತ್ಯ. ಏನಿದ್ ನಿಮ್ಮಿಬ್ರು ಗೋಳು? ಒಂದ್ ಹುಡುಗಿಗೋಸ್ಕರ ನಾವ್ ಇಷ್ಟು ಜನ ನಾಟಕ ಆಡ್ಬೇಕೇನ್ರಿ? ಇವ್ ನೋಡಿದ್ರೆ ಡ್ರೈವರ್ ಅಂತೆ, ಅವ್ರ ಕರೆದ ಕಡೆ ಎಲ್ಲ ಹೋಗ್ಬೇಕಂತೆ. ಅವಳ ಯಾವಳ ಸಿಡುಕ್ ಮುತಿಯವಳು, ಅವಳ್ ಬಂದು ಬಾಯಿಗ್ ಬಂದಂಗ್ ಮಾತಾಡಿ ನಮ್ಮೆಲ್ಲರಿಗೂ ಅವಮಾನ ಮಾಡ್ತಿದ್ದಾಳೆ. ಇದನ್ನೆಲ್ಲ ಕೇಳಿಸ್ಕೊಳಕ್ ಆಗದೆ ಯಾವಾಗ ಆ ಜಾಗ ಬಿಟ್ಟು ಹೋಗ್ತೀವೋ ಅನ್ಸ್ಬಿಟ್ಟಿತ್ತು. ಮೀನು, ಹೆಣ್ಣೆತ್ತವರು ತಲೆ ತಗ್ಸೋಕಾಲ ಹೋಯ್ತ್ ಕಣೆ, ಈಗೇನಿದ್ರು ಗಂಡೆತ್ತವ್ರೆ ತಗ್ಗಿ ಬಗ್ಗಿ ನಡಿಬೇಕು. ರೀ, ಇವನ್ ಡ್ರೈವರ್ ಅನ್ಸ್ಕೊಳ ಕರ್ಮ ನಮ್ಗೇನ್ರಿ? ಏನ್ ಅಪ್ಪ ಮಕ್ಳಿಬ್ರು, ನಮ್ಗೇನು ಗತಿನೇ ಇಲ್ವೇನೋ ಅನ್ನೋ ತರ ಅವ್ರ ಮುಂದೆಗಡೆ ನಾಟಕ ಮಾಡಿದ್ದೇ ಮಾಡಿದ್ದು ಮಾಡಿದ್ದೇ ಮಾಡಿದ್ದು. ಅವರು ನಮ್ಮನ್ ಚೀಪಾಗ್ ನೋಡಿದ್ದೇ ನೋಡಿದ್ದು ನೋಡಿದ್ದೇ ನೋಡಿದ್ದು. ಈ ನಾಟಕನೆಲ್ಲ ಸದ್ಯಕ್ಕಿಲ್ಲೇ ನಿಲ್ಸಿ ಮರ್ಯಾದೆಗ್ ಹೋಗಿ ಅವ್ರ ಮನೆಗ್ ಹೆಣ್ ಕೇಳೋಣ, ಕೊಟ್ರೆ ಕೊಡ್ಲಿ ಇಲ್ಲ ಅಂದ್ರೆ ಬೇಡ. ಅಯ್ಯೋ ಅಮ್ಮು, ಪ್ಲೀಸ್ ಪಕ್ಕಕ್ ಬಾ, ಕ್ರೂಷಿಯಲ್ ಪಾಯಿಂಟ್ ಅಲ್ಲಿದ್ದೀವಿ, ಈಗೇನಾದ್ರೂ ಮಿಸ್ ಆದ್ರೆ ಈ ನನ್ನ ಮಗ ಹೊಡೆದಾಕ್ ಬಿಡ್ತಾನೆ. ಪ್ಲೀಸ್ ಈ ಕಡೆ ಬಾ ಪ್ಲೀಸ್. ಲೇ, ನನ್ ಮಗನೆ ಮದ್ವೆ ಮಾಡ್ಕೊಂತೀನಿ ಅಂತಿದ್ಯಾ? ಇಲ್ ನೋಡಿದ್ರೆ ಇವನ್ ಜೊತೆ ಸೇರ್ಕೊಂಡು ಗೇಮ್ ಆಡ್ತಿದ್ಯಾ? ನಿಂಗ್ ಸ್ವಲ್ಪನಾದ್ರೂ ಸೀರಿಯಸ್ನೆಸ್ ಇದೆಯೇನೋ? ಕೊಡೋ ರಿಮೋಟ್. ಪ್ಲೀಸ್ ಪ್ಲೀಸ್ ಕೊಡು ಅಮ್ಮು, ಪ್ಲೀಸ್. ಏಯ್ ಬಾಯ್ ಮುಚ್ಚ ಸಾಕು. ಕಂದ, ಈ ಡ್ರೈವರ್ ನಾಟಕ ಎಲ್ಲ ನಿಲ್ಸಿ ನಮ್ಮನ್ನ ನೇರವಾಗಿ ಕರ್ಕೊಂಡೋಗಿ ಪರಿಚಯ ಮಾಡ್ಕೊಡು, ಬಾಕಿ ಎಲ್ಲ ನಾವೇ ಮಾತಾಡ್ಕೋತೀವಿ. ಅಯ್ಯೋ ಅಮ್ಮು, ಇಂಥ ಕೆಲಸ ಮಾತ್ರ ಮಾಡಬೇಡಿ ದಯವಿಟ್ಟು, ಪ್ಲೀಸ್. ನಮ್ಮ ಹುಡುಗಿನ ಹೇಗೋ ಒಪ್ಸಿದ್ದೀನಿ, ಇನ್ನೊಂದು ಸ್ವಲ್ಪ ದಿವಸ ಅಷ್ಟೇ, ಅವರಪ್ಪನ ಹೇಗಾರು ಮಾಡಿ ಬುಟ್ಟಿಗೆ ಹಾಕೊಂಡ್ಬಿಡ್ತೀನಿ. ಇಂಥ ಟೈಮಲ್ಲಿ ಮಧ್ಯ ಬಂದು ನನ್ನ ಸ್ಪೀಡಿಗೆ ಬ್ರೇಕ್ ಹಾಕ್ಬೇಡಿ ಪ್ಲೀಸ್. ಲೇ ಮೀನು, ಒಂದನ್ನು ಪಡ್ಕೋಬೇಕು ಅಂದ್ರೆ ಒಂದನ್ನು ಕಳ್ಕೋಬೇಕು ಕಣೆ. ಈ ನಮ್ ನಾರಾಯಣಂಗೆ ಆ ಮಹಾಲಕ್ಷ್ಮಿ ಒಲಿಬೇಕು ಅಂದ್ರೆ ಸ್ವಲ್ಪ ತ್ರಾಸ್ ಪಡೋದ್ರಲ್ಲಿ ಏನೋ ತಪ್ಪಿಲ್ಲ. ಎಲ್ಲ ಮಕ್ಳಿಗೂ ನಿಮ್ಮಂತ ಅಪ್ಪಂದ್ರೆ ಇರ್ಬೇಕು. ಹೆಂಗಾದ್ರೂ ಮಾಡ್ಕೊಂಡು ಹಾಳಾಗೋಗಿ, ನನ್ಗೇನಾಗ್ಬೇಕು? ಅಪ್ಪ ಸೂರ್ಯ, ಇವರಿಬ್ರು ಮತ್ತೆ ಬಂದ್ ರಾಮಾಯಣ ಶುರು ಮಾಡೋಷ್ಟ್ರಲ್ಲಿ ನಾವಿಬ್ರು ಹೋಗಿ ತಾಚಿ ಮಾಡ್ಬೇಡಣ. ಬಾಬಾ ಬಾಬಾ ಬಾಬಾ. ನಿಮ್ಮಂತ ಹುಚ್ಚ ಮಧ್ಯ ನಾನಿದ್ದೀನಲ್ಲ, ನನಗ್ ಹುಚ್ಚ ಹಿಡ್ದಿದೆ. ಪಾವ್ನಿ, ಕಾಲ್ಗೇನ ತುಂಬಾ ಉದ್ದ ಬಿಡ್ತಿದ್ಯಾ? ಹೆಣ್ಣು ಮಕ್ಕಳಿಗೆ ಇಷ್ಟೊಂದು ಕೋಪ, ಹಠ ಒಳ್ಳೇದಲ್ಲ, ಹೇಳ್ತಿದ್ದೀನಿ ಕೇಳು. ಅದೆಲ್ಲ ನಿಮ್ ಕಾಲದಲ್ಲಿ, ಈಗಲ್ಲ. ಇವಾಗ ನಮಗ್ ಕೋಪ ಬರೋ ಹಾಗೆ ಮಾಡಿದ್ರೆ ಕೋಪ ಬರುತ್ತೆ. ನೀನ್ ಯಾಕೆ ವಾಸುಕಿ ಅಕ್ಕನ್ಗ್ ಹಾಗೆ ಮಾಡ್ಬೇಕಾಗಿತ್ತು? ನೀನ್ ಹಾಗ್ ಮಾಡಿದ್ ತಾನೆ ಅವ್ರು ನಿನ್ ಮೇಲೆ ಹಾಕ್ ಕೂಗಾಡಿದ್ದು. ಅಮ್ಮ, ಇಲ್ದರ ತಪ್ಪನ್ನೆಲ್ಲ ನನ್ ಮೇಲೆ ಹಾಕಿದ್ರೆ ನಾನೇನ್ ಸುಮ್ನೆ ಕೇಳ್ಕೊಂಡ್ ಕೂತ್ಕೋಬೇಕಮ್ಮ? ಮುಚ್ಚೆ ಬಾಯಿ. ತಮ್ ಸೀರೆನ ತಾವೇ ಸುಟ್ಕೊಂಡು ನಿನ್ ಮೇಲೆ ಆರೋಪ ಹಾಕಕ್ಕೆ ಅವ್ರಿಗೆ ತಲೆ ಕೆಟ್ಟಿದ್ಯಾ? ಅಮ್ಮ, ಅವ್ರ ಸೀರೆಗೆ ಬೆಂಕಿ ಹಚ್ಚಕ್ಕೆ ನನ್ಗೂ ತಲೆ ಕೆಟ್ಟಿಲ್ಲ ಅಮ್ಮ. ಅವ್ರ ಜೊತೆ ನೀವು ಸೇರ್ಕೊಂಡು ಎಲ್ರು ನನ್ ಮೇಲೆ ಅನುಮಾನ ಪಡ್ತಿದ್ರ ಅಲ್ವಾ? ಕಣ್ಣಾರೆ ಕಣ್ಣ ಮೇಲೆ ಅನುಮಾನ ಪಡೋಂಥದ್ ಏನೇ ಬಂತು ಇಲ್ಲಿ? ಅಮ್ಮ ಪ್ಲೀಸ್, ಜಗಳ ಮಾಡ್ಬೇಡಿ. ಹಬ್ಬದ ದಿನಾನು ನೆಮ್ಮದಿ ಇಲ್ಲ, ಎಲ್ಲ ಇವಳಿಂದಾನೆ. ಮಗಳ ಜನ್ಮ ಕೊಟ್ನಲ್ಲ ಕರ್ಮ ನಂದು. ಅಮ್ಮ ಅಳ್ಬೇಡಮ್ಮ, ಇಷ್ಟು ದಿನ
ಬುದ್ಧಿ ನಂಗೆ ಎಷ್ಟೇ ಹೊಡೆದ್ರು ಬೈದ್ರು ನೀ ನನ್ನ ಪರವಾಗಿ ನಿಂತಿರ್ತೀಯ ಅನ್ಕೊಂಡಿದ್ದೆ. ಆದ್ರೆ ನೀನು ಬೇರೆ ಯಾರ್ದೋ ಮಾತು ಕೇಳ್ಕೊಂಡು ನನ್ನ ಮೇಲೆ ಕೈ ಮಾಡಿಬಿಟ್ಟೆ ಅಲ್ವಾ ಅಮ್ಮ. ನಾ ನಿನ್ನ ಕೈಯಲ್ಲಿ ಬೆಳೆದಿರೋಳುಮ್ಮ. ನೀ ನನಗಂತ ಬುದ್ಧಿ ಹೇಳ್ಕೊಟ್ಟು ಇಲ್ಲ, ನಾನಂತ ಬುದ್ಧಿ ಕಲ್ತು ಇಲ್ಲ ಅಮ್ಮ. ನನಗೆ ಗೊತ್ತು ಕಂದ, ನೀನ್ ಯಾವ ತಪ್ಪು ಮಾಡಿರಲ್ಲ ಅಂತ. ಯಾಕಂದ ಅವ್ರ ಹತ್ರ ಯಾವಾಗ್ಲೂ ವಿರೋಧ ಕಟ್ಕೋತಾ ಇರ್ತೀಯ? ಕಾಗೆ ಕೂತಿದ್ದಕ್ಕೂ ಆ ರೆಂಬೆ ಮುರಿದಿದ್ದಕ್ಕೂ ಸರಿ ಹೋಯ್ತು ಅನ್ನೋ ಹಾಗೆ, ನೀನಲ್ಲಿ ಇದ್ದಿದ್ದಕ್ಕೂ ಅವ್ರ ಸೀರೆಗೆ ಬೆಂಕಿ ಹತ್ಕೊಂಡಿದ್ದಕ್ಕೂ ಸರಿ ಹೋಯ್ತು. ಯಾಕೆ ಯಾಕೆ ಅವ್ರ ಮೇಲೆ ಹಾಗೆ ಸಾಧಿಸ್ತೀಯ? ಅದಕ್ಕೆ ಅವ್ರು ಅನ್ಕೊಂಡಿರ್ತಾರೆ ನೀನೇ ಹೀಗೆಲ್ಲ ಮಾಡಿಸಿರ್ತೀಯ ಅಂತ. ಬೇಡ ಕಂದ, ನೀನು ಹೀಗೆ ಮಾಡಿದ್ದಕ್ಕೆ ನಾನು ಹಾಗೆ ಮಾಡಿದೆ. ನಾನು ನನ್ನ ಕೋಪನ ಯಾರ ಮೇಲೆ ತೋರಿಸ್ಕೊಳ್ಳಿ ಹೇಳು? ಅದಕ್ಕೆ ನಿನಗೆ ಬಾಯಿಗೆ ಬಂದಾಗ ಬೈದ್ಬಿಟ್ಟೆ. ಸಾರಿ ಕಂದ, ಸಾರಿ ಅಮ್ಮ. ಪಾವನಿ ಸಾರಿ ಕಣೆ, ನಾನು ನಿನ್ನ ತಪ್ಪು ತಿಳ್ಕೊಂಡ್ಬಿಟ್ಟೆ. ಅಕ್ಕ, ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಹೇಳಿ ನನಗ್ ಹರ್ಟ್ ಮಾಡ್ಬಿಟ್ಟೆ ಕಣೆ, ಸಾರಿ. ಏ ಮುಚ್ಕೊಂಡು ಬಿದ್ಕೊಳ್ಳೋ, ಆಟ ಅಂತೆ ಆಟ. ನಿಂಗೆ ಐಸ್ ಕ್ರೀಮ್ ತಾನೇ ಬೇಕು, ಕೊಡಿಸ್ತೀನಿ ಮಲ್ಕೋ. ಅವೆಲ್ಲ ನನಗೆ ಗೊತ್ತಿಲ್ಲ, ಇವಾಗ ನಾವಿಬ್ರು ಇನ್ನೊಂದು ಆಟ ಆಡ್ಲೇಬೇಕು. ಯಾಕೋ ನಂಗೆ ಹಿಂಗೆ ಹಿಂಸೆ ಕೊಡ್ತಿದ್ಯಾ? ನಂಗೆ ತುಂಬಾ ಕೆಲಸ ಇದೆ ಕಣೋ, ಮಲ್ಕೊಳ್ಳೋ. ನನ್ ಮುದ್ದು ಕಂದ ಅಲ್ವಾ, ಪ್ಲೀಸ್ ಬಾಪ ಮಲ್ಕೋ ಬಾ. ಓ, ಇಷ್ಟೊಂದು ನಸ್ಕ ಹೊಡಿತಿದ್ಯಾ ಅಂದ್ರೆ ಏನೋ ವಿಷಯ ಇರ್ಬೇಕು. ಏನ್ ವಿಷಯ ಅಂತ ಹೇಳು, ನಾನು ಮಲ್ಕೋತೀನಿ. ಏನು ಇಲ್ಲ ಮಲ್ಕೋ ರಾಜ. ಏನೋ ಇದೆ ಹೇಳು ರಾಜ. ಈಗೇನು ಮಲ್ಕೋತೀಯೋ ಇಲ್ವೋ? ಈಗೇನು ಹೇಳ್ತೀಯೋ ಇಲ್ವೋ? ನೀನ್ ಹಿಂಗೆ ಆಟ ಮಾಡ್ಕೊಂಡು ಕುತ್ಕೊಂಡ್ರೆ ನಿಮ್ಮ ಅತ್ತಿಗೆ ಜೊತೆ ಹೆಂಗೋ ಮಾತಾಡ್ಲಿ? ಅದು ಅಲ್ದೆ ಅಫಿಷಿಯಲಿ ಇವತ್ತು ನಮ್ಮ ಮೊದಲನೇ ರಾತ್ರಿ ಬೇರೆ. ಸೂರ್ಯ, ಕೊನೆ ಸಲ ಹೇಳ್ತಾ ಇದ್ದೀನಿ, ಈಗೇನ್ ಮಲ್ಕೋತೀಯೋ ಇಲ್ವೋ? ನೋ ವೇ, ಮಲಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ? ಏನ್ ಮಾಡ್ತೀನ, ನಾನೇ ಮಲ್ಕೊಂಡ್ಬಿಡ್ತೀನಿ. ವಾಸು, ಅವರೆಲ್ಲ ಯಾವತ್ತಿದ್ರು ಒಂದೇನೆ. ಅವ್ರ ಮಧ್ಯೆ ನಿನ್ ಬೆಂಕಿ ಹಚ್ಚಕ್ಕೆ ಎಷ್ಟೇ ಪ್ರಯತ್ನ ಪಟ್ರು ಅವ್ರ ಪ್ರೀತಿ ಅವ್ರನ್ನ ಒಂದ್ ಮಾಡ್ತಾನೆ ಇರುತ್ತೆ. ಅರ್ಥ ಮಾಡ್ಕೋ.